ತುಂಬ ಜನ ಗೇಮಿಂಗ್ PC ಬಿಲ್ಡ್ ಮಾಡಬೇಕಂತ ಪ್ಲ್ಯಾನ್ ಮಾಡ್ತಾರೆ, ಬಟ್ ಕೆಲವ್ರದ್ದು ಬಜೆಟ್ ಕಡಿಮೆ ಇರ್ತದೆ, ಕೆಲವ್ರದ್ದು ಬಜೆಟ್ ಜಾಸ್ತಿ ಇರ್ತದೆ, ರೈಟ್. ಬಟ್ ನಾವು ಇವತ್ತು PC ಬಿಲ್ಡ್ ಮಾಡಿದ್ದೀವಿ ಓನ್ಲಿ 21,000. ಓಕೆ, ಸೊ ನಾವು ಈ PCಯಲ್ಲಿ ಏನೇನು ಕಾಂಪೊನೆಂಟ್ಸ್ ಹಾಕಿದ್ದೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೇನೆ. ಬಟ್ ಬಿಫೋರ್ ದ್ಯಾಟ್ ನನ್ನ ಹೆಸರು ಸೈಫ್, ನಮ್ಮ ಆಫೀಸ್ ಬಂದುಬಿಟ್ಟು ಜಾಲಹಳ್ಳಿ ವಿಲೇಜಲ್ಲಿ ಇದೆ. ಇಫ್ ನಿಮ್ಮಲ್ಲಿ ಯಾರಾದರೂ PC ಬಿಲ್ಡ್ ಮಾಡಬೇಕಂತ ಪಣಿಗಳು ಇದ್ದರೆ ನೀವು ನಮಗೆ ಈ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು, ಅಥವಾ ನೀವು ಅಮೆಝಾನಿಂದ ಸಹ ಡೈರೆಕ್ಟ್ಲಿ ನೀವು ಆರ್ಡರ್ ಮಾಡ್ಬೋದು. ಓಕೆ, ಅಂದರೆ ಈ ರೇಂಜ್ ನಿಮಗೆ PC ಬೇಕಂದರೆ, ಇಫ್ ನಿಮಗೆ 50,000 80,000 PC ಬೇಕಂದರೆ ಅದು ಸಹ ಅವೈಲೇಬಲ್ ಇದೆ ಅಮೆಝಾನಲ್ಲಿ. ನಿಮಗೆ ನಾನು ಲಿಂಕ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ, ಅದರಿಂದ ನೀವು ಡೈರೆಕ್ಟ್ಲಿ ಬೈ ಮಾಡ್ಬೋದು. ಫಸ್ಟ್ ನಾನು ಮಾತಾಡ್ತೇನೆ ಪ್ರೊಸೆಸರ್ ಬಗ್ಗೆ. ಇದರಲ್ಲಿ ನಾವು ಯಾವ ಪ್ರೊಸೆಸರ್ ಯೂಸ್ ಮಾಡಿದ್ದೇವೆ ಅಂತ. ನಾವು ಇದರಲ್ಲಿ ಪ್ರೊಸೆಸರ್ ಯೂಸ್ ಮಾಡಿದ್ದೇವೆ ಇಂಟೆಲ್ದು i5 2400. ಆ್ಯಕ್ಚುಲಿ ನಾನು 2400 ಇಲ್ಲಿ ನಿಮಗೆ ಬಾಕ್ಸ್ ಶೋ ಮಾಡ್ತಾರೆ, ಅಂದರೆ ಬಾಕ್ಸ್ ತೋರಿಸ್ತಾ ಇಲ್ಲ. ಯಾಕಂದರೆ ಸೆಕೆಂಡ್ ಜನ್ರೇಷನ್ದು ನಿಮಗೆ ಬಾಕ್ಸ್ ಸಿಗಲ್ಲ. ಅದರ ನಂತರ ನಾವು ಅದರದ್ದು ಸಪೋರ್ಟಬಲ್ ಮದರ್ಬೋರ್ಡ್ ಯೂಸ್ ಮಾಡಿದ್ದೇವೆ, ಪವರ್ ಎಕ್ಸ್ದು PMB H61. ಓಕೆ, ಸೊ ಈ ಮದರ್ಬೋರ್ಡ್ ನಾವು ಅದರಲ್ಲಿ ಯೂಸ್ ಮಾಡಿದ್ದೇವೆ. ಇದರಲ್ಲಿ ನಿಮಗೆ ಟೋಟಲ್ 6 USB ಪೋರ್ಟ್ ಸಿಗುತ್ತೆ, ಅದು 2.0 ಸ್ಪೀಡ್ದು USB ಪೋರ್ಟ್ಸು. ಮತ್ತು ಇದರಲ್ಲಿ ನಿಮಗೆ 2 PCIe ಸ್ಲಾಟ್ ಸಿಗುತ್ತೆ, ಒಂದು ಬಂದುಬಿಟ್ಟು 16X, ಮತ್ತೊಂದು ಸ್ಲಾಟ್ ಬಂದುಬಿಟ್ಟು 1X. ಓಕೆನಾ, ಸೊ ಈ ಥರ ನಿಮಗೆ 2 PCIe ಸ್ಲಾಟ್ ಸಿಗುತ್ತೆ. ಮತ್ತು ಇದು DDR3 ಮದರ್ಬೋರ್ಡ್. ಇದು ನೀವು ಇದರಲ್ಲಿ ವಿಂಡೋಸ್ 10 ಸಹ ಇನ್ಸ್ಟಾಲ್ ಮಾಡ್ಬೋದು. ಇದರಲ್ಲಿ ನಿಮಗೆ ಡಿಸ್ಪ್ಲೇ ಪೋರ್ಟ್ 2 ಸಿಗುತ್ತೆ, ಒಂದು HDMI ಮತ್ತೊಂದು VGA. ಮತ್ತು ನಾವು ಇದರಲ್ಲಿ ರ್ಯಾಮ್ ಯೂಸ್ ಮಾಡಿದ್ದೀವಿ 8 GB. ಓಕೆ, ಸೊ 8 GB ನಾವು ರ್ಯಾಮ್ ಯೂಸ್ ಮಾಡಿದ್ದೇವೆ. ಇದರದ್ದು ಮೆಗಾ ಹರ್ಟ್ಸ್ ಬಂದುಬಿಟ್ಟು 2666. ಓಕೆ, 2666 ಕರೆಕ್ಟ್. ಸೊ ಇಷ್ಟು ಮೆಗಾ ಹರ್ಟ್ದು ರ್ಯಾಮ್ ಇದು. ಸೊ ಇದರ ನಂತರ ನಾವು ಸ್ಟೋರೇಜ್ಗೋಸ್ಕರ ಯೂಸ್ ಮಾಡಿದ್ದೇವೆ SSD. ಓಕೆ, ಆ್ಯಕ್ಚುಲಿ ನಾವು ಈ SSD ಯೂಸ್ ಮಾಡಿಲ್ಲ, ನಾನು ನಿಮಗೆ ಶೋ ಮಾಡ್ತಾ ಇದ್ದೇನೆ. SATA SSD ನಾವು ಯೂಸ್ ಮಾಡಿದ್ದೇವೆ, ಕನ್ಸಿಸ್ಟೆಂಟ್ದು 128 GB ನಾವು SSD ಈ ಸಿಸ್ಟಮಲ್ಲಿ ಹಾಕಿದ್ದೇವೆ. ಆ್ಯಕ್ಚುಲಿ ನಾವು ಈ PCಯಲ್ಲಿ SSD ಯಾಕೆ ಆ್ಯಡ್ ಮಾಡಿದ್ದೇವೆ ಅಂದರೆ, SSD ಹಾಕಿದರೆ ನಿಮಗೆ 10% ಸ್ಪೀಡ್ ನಿಮಗೆ ನೋಡಲಿಕ್ಕೆ ಸಿಗುತ್ತೆ. ಓಕೆ, ಲೈಕ್ ಲ್ಯಾಪ್ಟಾಪ್ ಆಗಲಿ PC ಆಗಲಿ ನಿಮಗೆ ಸ್ಪೀಡ್ ಸ್ವಲ್ಪ ಚೆನ್ನಾಗಿ ಬೇಕಂದರೆ ನೀವು SSDಯಲ್ಲಿ ಹೋಗಬೇಕು. ಓಕೆನಾ, ಸೊ ನಾವು ಇದರಲ್ಲಿ 128 GB SSD ಹಾಕಿದ್ದೇವೆ. ಇದರಲ್ಲಿ ನಾವು ವಿಂಡೋಸಲ್ಲಿ ಇನ್ಸ್ಟಾಲ್ ಮಾಡಿದ್ದೇವೆ. ಇಫ್ ನೀವು ಯಾವುದಾದ್ರೂ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಬೇಕಂತ ಪ್ಲಾನಿಂಗ್ಗಳಿದ್ದರೆ ನೀವು SSDಯಲ್ಲಿ ಆರಾಮಾಗಿ ಇನ್ಸ್ಟಾಲ್ ಮಾಡ್ಬೋದು. ಸೊ ಅದರ ನಂತರ ನಾವು ಸ್ಟೋರೇಜ್ಗೋಸ್ಕರ ಅವರಿಗೆ 1 TBದು ಹಾರ್ಡ್ ಡಿಸ್ಕ್ ಕೊಟ್ಟಿದ್ದೇವೆ C8ದು. ಸೊ ಇದರ ನಂತರ ನಾನು ಮಾತಾಡ್ತೇನೆ ಪವರ್ ಸಪ್ಲೈ ಬಗ್ಗೆ. ನಾವು ಇದರಲ್ಲಿ ಪವರ್ ಸಪ್ಲೈ ಯೂಸ್ ಮಾಡಿದ್ದೇವೆ ಅಟಮ್ದು V550, ಅಂದರೆ 550 ವಾಟ್ದು ಪವರ್ ಸಪ್ಲೈ ನಾವು ಇದರಲ್ಲಿ ಯೂಸ್ ಮಾಡಿದ್ದೇವೆ. ಮತ್ತು ಕ್ಯಾಬಿನೆಟ್ ಬಗ್ಗೆ ಮಾತಾಡಬೇಕಂದ್ರೆ ನಾವು ಇದರಲ್ಲಿ ಕ್ಯಾಬಿನೆಟ್ ಯೂಸ್ ಮಾಡಿದ್ದೇವೆ ಏರೋಕೂಲ್ದು ಪ್ರೈಮ್ V2. ಓಕೆ, ಈ RGB ಕ್ಯಾಬಿನೆಟ್ ನಾವು ಇದರಲ್ಲಿ ಯೂಸ್ ಮಾಡಿದ್ದೇವೆ. ಈ ಕ್ಯಾಬಿನೆಟಲ್ಲಿ ನಿಮಗೆ 3 ಮದರ್ ಬೋರ್ಡ್ ಸಪೋರ್ಟ್ ಆಗುತ್ತೆ. ಓಕೆ, ಲೈಕ್ ATX, ಮೈಕ್ರೋ ATX ಮತ್ತು ಮಿನಿ ITX. ಸೊ ಈ ಥರ 3 ಮದರ್ ಬೋರ್ಡು ಈ ಕ್ಯಾಬಿನೆಟಲ್ಲಿ ಸಪೋರ್ಟ್ ಆಗುತ್ತೆ. ಮತ್ತು ನಿಮಗೆ ಕ್ಯಾಬಿನೆಟ್ ಮೇಲೆ 3.0 2 USB ಪೋರ್ಟ್ ಕೊಟ್ಟಿದ್ದಾನೆ. ಸೊ ಈ ಎಲ್ಲ ಕಾಂಪೊನೆಂಟ್ಸ್ ನಾವು ಯೂಸ್ ಮಾಡಿದ್ದೇವೆ 21,000 ರೂಪೀಸ್ PCಯಲ್ಲಿ. ಇಫ್ ನಿಮ್ಮಲ್ಲಿ ಯಾರಾದರೂ ಈ ಥರ PCs ಬಿಲ್ಡ್ ಮಾಡಬೇಕಂದ್ರೆ ಪ್ಲಾನಿಂಗಲ್ಲಿ ಇದ್ದರೆ ನೀವು ನಮಗೆ ಈ ನಂಬರಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನಾನು ಆ್ಯಕ್ಚುಲಿ ಈ PCಯಲ್ಲಿ Asphalt 8 ಆಗಲಿ ಅಥವಾ ಕೌಂಟರ್ ಸ್ಟ್ರೈಕ್ ಆಗಲಿ ನಾರ್ಮಲ್ ಗೇಮಿಂಗ್ ಇರ್ತದಲ್ಲ, ಅದೆಲ್ಲ ನಾನು ಇದರಲ್ಲಿ ಮಾಡಿದ್ದೇನೆ, ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ನೀವು ಇದರಲ್ಲಿ GTA Vice City ಸಹ ಆಡ್ಬೋದು. ಓಕೆ, ಅಂದರೆ ನಾರ್ಮಲ್ ಗೇಮಿಂಗ್ಸ್ ಎಲ್ಲ ಇರ್ತದಲ್ಲ, ಸೊ ಅದೆಲ್ಲ ನೀವು ಈ PCಯಲ್ಲಿ ಆರಾಮಾಗಿ ಆಡ್ಬೋದು. ಮತ್ತು ಇಫ್ ನೀವು ಆಫೀಸ್ ವರ್ಕ್ ಎಲ್ಲ ಮಾಡಬೇಕಂದ್ರೆ ಲೈಕ್ MS ವರ್ಡಲ್ಲಿ ನೀವು ವರ್ಕ್ ಮಾಡ್ತಾರೆ ಅಥವಾ ಇಂಟರ್ನೆಟ್ ಬ್ರೌಸಿಂಗ್ ಮಾಡಬೇಕಂತ ಪ್ಲಾನಿಂಗ್ಲಿದ್ರೆ ಆ ಥರ ಇದ್ದರೆ ಸಹ ನೀವು ಈ PCಯಲ್ಲಿ ಆರಾಮಾಗಿ ಮಾಡ್ಬೋದು. ಸೊ ನಾನು ನಿಮಗೆ ಸಿಗ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. ಅಷ್ಟವರೆಗೆ ಗುಡ್ ಬೈ.